ನಾನು ಶರಣಯ್ಯ ಸ್ವಾಮಿ. ಇತ್ತೀಚೆಗೆ ಯುವಕರು ಕೃಷಿಯತ್ತ ಧಾವಿಸ್ತಾ ಇದ್ದಾರೆ, ಅದರಲ್ಲಿ ಆಧುನಿಕ ಕೃಷಿಯತ್ತ ಧಾವಿಸ್ತಾ ಇದ್ದಾರೆ. ಆಡು ಸಾಕಾಣಿಕೆಯಲ್ಲಿ ಅಥವಾ ಮೇಕೆ ಸಾಕಾಣಿಕೆಯಲ್ಲಿ, ಕುರಿ ಸಾಕಾಣಿಕೆಯಲ್ಲಿ ಅನೇಕ ಪ್ರಗತಿಪರ ರೈತರು ಅಂದ್ಕೋಬೋದು, ಯುವ ರೈತರು ಅಂದ್ಕೋಬೋದು, ಅವರೆಲ್ಲ ಬಂದಿದ್ದಾರೆ. ಅಂತಹದರಲ್ಲಿ ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂತಹ ನವಾಬರ ನಾಡು ಬಿಜಾಪುರ ನಗರದಲ್ಲಿ ಶರಪ್ರಾಜ್ ಎನ್ನುವ ಒಬ್ಬ ಯುವಕ ಒಂದು ಮೇಕೆ ಸಾಕಾಣಿಕೆಯಲ್ಲಿ ತನ್ನದೇ ಆಗಿರ್ತಕ್ಕಂತಹ ಛಾಪನ್ನು ಮೂಡಿಸಿದ್ದಾನೆ. ಬಹಳ ಬಂಡವಾಳವನ್ನು ಹಾಕಿದ್ದಾನೆ, ಆಧುನಿಕ ಕೃಷಿಯನ್ನು ಮಾಡಿದ್ದಾನೆ, ಮೇಕೆ ಸಾಕಾಣಿಕೆ ಬಗ್ಗೆ ಅನುಭವವನ್ನು ಹೊಂದಿದ್ದಾನೆ. ಆತನ ಒಂದು ಈ ಯುವ ರೈತನ ಈ ಒಂದು ಮೇಕೆ ಸಾಕಾಣಿಕೆ, ಅದರಲ್ಲೂ ಕೂಡ ಆತ ನಾವೇನು ಹೋತು ಅಂತ ಕರಿತೀವಿ, ಆ ಒಂದು ಇದನ್ನು ಸಾಕಿದ್ದಾನೆ. ಮತ್ತು ತುಂಬ ಒಂದು ಯೋಜನಾಬದ್ಧವಾಗಿ ಬಕ್ರೀದ್ ಹಬ್ಬಕ್ಕೆ ಬರುವ ಹಾಗೆ ನಾನು ಮಾಡಿದ್ದೇನೆ ಅನ್ನುವಂತಹ ಮನೋಭಾವವನ್ನು ಹೊಂದಿದ್ದಾನೆ. ಈ ಒಂದು ಸೊಗಸಾಗಿರ್ತಕ್ಕಂತಹ ಈ ಒಂದು ಏನು ಆತನ ಏನು ನಾವು ಈ ಮೇಕೆಗಳು ಜಿಂಕೆ ಥರ ಜಿಗಿತೇವೆ, ಆ ಒಂದು ಜಿಂಕೆ ತರಹ ಜಿಗಿಯುವಂಥ ಒಂದು ಆ ಸನ್ನಿವೇಶವೇ ತುಂಬ ನಯನ ಮನೋಹರವಾಗಿದೆ. ಈ ಒಂದು ರೈತನ ಯಶೋಗಾಥೆಯನ್ನು ಕಿಸಾನ್ ವಾರ್ತೆ ಈ ಮೂಲಕ ಸಮರ್ಪಿಸ್ತಾ ಇದೆ. ನಮಸ್ಕಾರ ರೀ. ನಮಸ್ಕಾರ. ನಮ್ಮ ಕಿಸಾನ್ ವಾರ್ತೆ ನೋಡೋದರಿಗೆ ತಮ್ಮ ಪರಿಚಯ ಆಗಬೇಕು. ಹಾಂ ಸರ್, ನಾವು ಸರ್ಫರಾಜ್ ವಟಾರ್ ಅಂತ್ರಿ, ಬಿಜಾಪುರ ಜಿಲ್ಲೆಯ ಕ್ಯಾಮನ್ ಗದ್ದಿನಲ್ಲಿ ನಾವು ನಮ್ಮ 8 ಎಕರೆ ಹೊಲ ಐತ್ರಿ, ಅಲ್ಲಿ ನಾವು ಫಾರ್ಮ್ ಮಾಡಿದ್ವಿ. ಸರಿ, ನೀವೇನು ಓದಿದ್ದೀರಿ? ನಮ್ಮ ಬಿಕಾಮ್ ಪದವೀಧರ. ಬಿಕಾಮ್ ಓದ್ಕೊಂಡು ಕುರಿ ಮತ್ತು ಇದನ್ನ ಸಾಕಾಣಿಕೆ ಯಾಕೆ ಬಂದ್ರಿ? ಮತ್ತು ಬೆಂಗಳೂರಿನಲ್ಲಿ ಜಾಬ್ ಸಿಗಲಿಲ್ಲ. ಜಾಬ್ ಸಿಗಲಿಲ್ಲ? ಜಾಬ್ ಇಲ್ಲ. ಹಾಂ ಹಾಂ ಹಾಂ. ಎಷ್ಟು ಹೋಗಿದ್ರಿ ಅಲ್ಲಿ? ಹಾಂ ರೀ ಸರ್, ಜಾಬ್ ಇರಲಾರ ಸಂಬಂಧಲ್ಲಿ ನಮ್ಮ ಮನೆಯಲ್ಲಿ ತಂದೆ ತಾಯಿಗೆ ಬಿಟ್ಟು ದೂರ ಇರೋಕ್ಕಿಂತ ಮನೆಯ ಮುಂದೆ ತಂದೆ ತಾಯಿ ಮುಂದೆ ಇದ್ದು ನಾವು ದುಡಿದು ತರಿಸ್ಬೇಕಂತ ನಂದು ಇಚ್ಛೆ ಐತ್ರಿ ಸರ್. ಅದರ ಸಲುವಾಗಿ ಇಲ್ಲಿ ಆಡು ಮತ್ತು ಕುರಿ ಸಾಕಾಣಿಕೆ ಮಾಡಿದ್ದೇವೆ ಸರ್. ಸರಿ, ಅಲ್ಲ ಈಗ ನೀವು ಪಾಪ ಮೇಷ್ಟ್ರ ಮಗ ಅಂತ ಹೇಳಿದ್ರಿ. ಹಾಂ, ಹೌದಾ? ಇದ್ರ ಬಗ್ಗೆ ಎಲ್ಲ ಗೊತ್ತಿರಲಿ, ಹೆಂಗೆ ತಿಳ್ಕೊಂಡ್ರಿ ಇದನ್ನೆಲ್ಲ? ಕುರಿ ಇಲ್ಲಿ ನಾವು ಹಿಟ್ನಳ್ಳಿ ಫಾರ್ಮ್ ಅಂತ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಐತ್ರಿ, ಅಲ್ಲಿ ನಾವು 15 ದಿನ ಟ್ರೈನಿಂಗ್ ಹೋಗಿದ್ವಿ. ಟ್ರೈನಿಂಗ್ನಲ್ಲಿ ನಮ್ಮನ್ನು ಎಲ್ಲ ತಿಳಿಸಿ ಹೇಳಿದ್ರಿ. ಅಲ್ಲಿ ಮಾಹಿತಿ ತಗೊಂಡು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಹೌದ್ರಿ? ಮತ್ತೆ ಎಲ್ಲೆಲ್ಲಿ ಬೇರೆ ಕಡೆ ಮಾಡಿದಾರ ಹತ್ರ ಎಲ್ಲ ನೋಡ್ಕೊಂಡ್ರಿ? ಈಗ ಮಾಡಿದಾರೆ, ಎಲ್ಲರೂ ಮಾಹಿತಿ ತಗೊಂಡಿನ್ರಿ ಸರ್. ಯಾರ್ಯಾರು ಮಾಡಿದಾರೆ, ಮಹಾರಾಷ್ಟ್ರಗೆ ಹೋಗಿನ್ರಿ, ಸಾಂಗ್ಲಿ ಹೋಗಿ ಎಲ್ಲ ಕಡೆ ಹೋಗಿ ತಿರುಗಾಡಿ ಅದ್ರ ಬಗ್ಗೆ ಫುಲ್ಲಿ ಟೋಟಲಿ ನಾಲೆಜ್ ತಗೊಂಡಿನ್ರಿ. ವೆಟೆನರಿದವ್ರ ಜೊತೆ 1 ತಿಂಗಳು ಅವ್ರ ಜೊತೆ ಇದ್ದು ಅವ್ರ ಜೊತೆ ಔಷಧ ಬಗ್ಗೆ ಎಲ್ಲ ತಿಳ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಈಗ ಇದನ್ನ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು? ಈಗ ನಮ್ಮ 6 ತಿಂಗಳಾಯ್ತು. 6 ತಿಂಗಳಾಯ್ತು. 6 ತಿಂಗಳಿಗೆ ಎಷ್ಟು ಬೀಡ್ ಮಾರಿದ್ರಿ ಇವಾಗ? ಈಗ 1 ಬ್ಯಾಚ್ ಮಾರಿ. 1 ಬ್ಯಾಚ್ ಮಾಡಿದ್ರಿ. ಇದೇನು ಇವೆಲ್ಲ ಹೋತುಗಳ ಇವು? ಹಾಂ, ಹೋತುಗಳು. ತಳಿಯ ಹೋತ್ರಿ, ಟಗರು ಹೋತ್ರಿ. ಅಲ್ಲ, ಇವನ್ನೇನು ಮಾಡಲ್ಲ ಏನು? ಹೆಣ್ಣು ಯಾವ ಆಡು ಯಾವ ಸಾಕಲ್ಲ ಏನು? ಇದರಲ್ಲಿ ನಮ್ಗೆ ಲಾಭ ಕಂಡೈತ್ರಿ ಸರ್. ನಾವು ಅದರಲ್ಲಿ ಇದು ಮಾಡಿ ಅಲ್ಲ, ಈ ಇದರಲ್ಲಿ ಆಡಿನಲ್ಲಿನೂ ಅಷ್ಟೇ. ಆಮೇಲೆ ಕೆಲವು ಅದವಲ್ಲ ಕುರಿ ಕೂಡ ಅವು ಟಗರೇನು? ಹಾಂ, ಅವು ಟಗರೇನು. ಹೆಣ್ಣು ಮರಿ ಒಟ್ಟು ಸಾಕಾಣಿಕೆ ಮಾಡಿಲ್ರಿ ಸರ್. ಈ ಬಕ್ರೀದ್ ಹಬ್ಬನಲ್ಲಿ ಸ್ಪೆಷಲಿ ನಮ್ಮ ಮಾರಾಟ ಆಗ್ತದೆ. ಅಲ್ಲ ಸರಿ, ಈಗ ಇದನ್ನು ಯಾವ ತಳಿ ಸಾಕ್ತೀರಿ? ಸೌಜತ್ ಐತ್ರಿ, ಶಿರೋಯಿ ಐತ್ರಿ ಸರ್, ಬೀಟಲ್. ಹಾಂ ಹಾಂ. ಎಷ್ಟು ತಳಿ ಅದು ನಿಮ್ಮಲ್ಲಿ? 3 ತಳಿ ಅದಾವ. ಈ ತಳಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಇದ್ರಲ್ಲಿ ವೇಟ್ಗೇನ್ 1 ತಿಂಗಳಲ್ಲಿ 6 ರಿಂದ 7 kg ವೇಟ್ಗೇನ್ ಆಗ್ತೈತಿ. ವೇಟ್ಗೇನ್ ಉಸ್ಮಾನಾಬಾದಿ ಏನೈತ್ರಿ 2 ರಿಂದ 3 ಕಿಲೋ ಆಗ್ತಿತ್ತು, 6 ರಿಂದ 7 kg ವೇಟ್ಗೇನ್ ಆಗ್ತೈತಿ. ಓಹೋ. ಮತ್ತು ಮಾರ್ಕೆಟ್ನಲ್ಲಿ ಭಾಳ ಡಿಮಾಂಡ್ ಐತ್ರಿ ಇದ್ರಲ್ಲಿ. ಹೌದ್ರಿ? ಫ್ಯಾನ್ಸಿ ಈಗ ಸುಂದರವಾಗಿರ್ತಾವ್ರಿ ಭಾಳ. ಹಾಂ ಹಾಂ ಹಾಂ. ಬರೀ ಸುಂದರವಾಗಿರೋದ್ರ ಜೊತೆಗೆ ಅದ್ರ ಮಾಂಸದಲ್ಲಿ ಏನಾದರೂ ಬದಲಾವಣೆ ಇರ್ತೈತೆ ರೀ? ಇಲ್ರಿ ಸರ್. ಎಲ್ಲ ಒಂದೇ ಥರ? ಒಂದೇ. ಒಟ್ಟು ಸುಂದರವಾಗಿ ಕಾಣಿಸೋ, ಅಟ್ರಾಕ್ಟಿವ್. ಅದಕ್ಕೆ ಬೇಡಿಕೆ ಜಾಸ್ತಿ. ಬೇಡಿಕೆ ಜಾಸ್ತಿ.
ಯೂಶ್ವಲಾಗಿ ಯಾವಾಗ ತರ್ತೀರಿ ನೀವು, ಯಾವ ತಿಂಗಳಲ್ಲಿ ತರ್ತೀರಿ? ಈಗ ನಾವು ಜೂನ್ನಲ್ಲಿ ಇರ್ತಿರ್ತೀವಿ. ಜೂನ್ದಲ್ಲಿ ತರ್ತೀರಿ. ಜೂನ್ದಲ್ಲಿ ತಮ್ಮಂದು ಎಷ್ಟು ತಿಂಗಳು ಬೆಳೆಸ್ತೀರ ಅವನ್ನ? ಆ ಬಕ್ರೀದ್ ಹಬ್ಬದ ತನಕ ಹಿಡಿತೀವಿ ರೀ. ಹಂಗಲ್ಲ ನಾನು ಹೇಳೋದು, ಆ ಹಬ್ಬ ಎಷ್ಟು ತಿಂಗಳು ಐತೆ ಅಂತ ಅಂದಾಗ ತೊಂಬರ್ತೀರಿ ನೀವು? ಇಲ್ರಿ, ಮುಂದೆ 1 ವರ್ಷ ಐತನ 1 ವರ್ಷ ಹಿಂದೆ ಮರಿ ತಂದಿರ್ತೇವೆ ರೀ. ನಾವು ತಂದು 1 ವರ್ಷ ಅದಕ್ಕೆ ಸಾಕಾಣಿಕೆ ಮಾಡಿ ಮಾರ್ತೇವೆ. ಒಂದು ನೀವು ತಮ್ಮಂದಾಗ ಎಷ್ಟಾಗಿರ್ತದೆ, ಎಷ್ಟಿರ್ತದೆ? 5,000-6,000 ರೂಪಾಯಿ ತರ್ತೇವೆ. 5,000-6,000. 5,000-6,000. ಅವು ತಂದಾಗ ಅದು ಎಷ್ಟು ತಿಂಗಳಿರುತ್ತೆ? 4-5 ತಿಂಗಳು ಇರುತ್ತೆ. 4-5 ತಿಂಗಳು ಇರ್ತದೆ. ನೀವು ಎಷ್ಟು ತಿಂಗಳು ಬೆಳೆಸ್ತೀರಿ? ನಾವಿಲ್ಲಿ ಅದಕ್ಕೆ 12 ತಿಂಗಳ, 10-12 ತಿಂಗಳು ಬೆಳೆಸ್ತೀವಿ. 10-12 ತಿಂಗಳ. ಸರಿ, ಈಗ ಅಲ್ಲಿ ತಮ್ಮರ ಮುಂದೆ ಎಷ್ಟು ತಂದಿರ್ತೀನಿ ಅಂದರೆ 5,000 ತಂದಿರ್ತೀರಿ, ಹೌದಾ? ಈಗ ನೀವು ಮಾರೋದು ಎಷ್ಟಕ್ಕೆ ಮಾರ್ತೀರಿ? ಈಗ 12,000-18,000 ತನಕ ಹೋಗ್ತಾವೆ. 12,000-18,000 ಅಂದರೆ ಹೆಚ್ಚು ಕಡಿಮೆ 2 ಪಟ್ಟು ಹೋಗ್ತದೆ. ಅದ್ರ ಜೊತೆಗೆ ಇದು ಎವ್ರಿ ಡೇ ನಿರ್ವಹಣೆ ಇರ್ತೈತಲ್ಲ, ಅದು ಎಷ್ಟು ಖರ್ಚು ಬರ್ಬೋದು? 100 ಮರಿಯಿಂದ 1 ಲಕ್ಷ. ಶರ್ಪರಾಜ್ ಅವ್ರೆ, ಏನು ಹಿಡಿದ್ರಿ? 6,000 ರೂಪಾಯಿ ನಿಮಗೆ ಬೀಳುತ್ತೆ ಅದು ಮರಿ, ಹೌದಾ? ಅದೇನು ಇಲ್ಲಿಗೆ ಬರಕ್ಕೆ ಬೀಳ್ತೈತೋ ಮತ್ತೆ ಏನು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್? ಟ್ರಾನ್ಸ್ಪೋರ್ಟೇಷನ್ ಒಂದು ಮರಿ 500 ರೂಪಾಯಿ ಬರ್ತದೆ. 500 ರೂಪಾಯಿ. ಎಲ್ಲಿಂದ ತರ್ತೀರಿ ಅವನ್ನ? ರಾಜಸ್ಥಾನ ಸೌಜತ್ ಅಂತ ಊರು ಐತ್ರಿ, ಅಲ್ಲಿಂದ ತರ್ತೀರಿ. ಸರಿ, ಅಂದ್ರೆ ಒಟ್ಟು 6,500 ರೂಪಾಯಿ ಕೊಂದು ಬೀಳ್ತದೆ, ಹೌದಾ? 6,500 ರೂಪಾಯಿ ಬಿದ್ದರೆ ಅದಕ್ಕೆ ಏನೇನು, ಅದಕ್ಕೆ ದಿನವಹಿ ಖರ್ಚುಗಳು ಏನೇನು ಮಾಡ್ತೀರಾ? ಅದಕ್ಕಂದ್ರೆ ನಾವು ಫ್ರೀ ಅಂದ್ರೆ ನಮ್ಮ ಮೇವು ಇಲ್ಲೇ ಫ್ರೀನೇ ಐತ್ರಿ. ಹೊಲ್ದಾಗ ಬೆಳಿತೀರಿ? ಹೊಟ್ಟ ಅಂದ್ರೆ ಆಜು ಚಿಕ್ಕ ಪುಕ್ಕ ಹಳ್ಳಿಯಿಂದ ಹೊಟ್ಟೆ ತರ್ತೀವ್ರಿ. ಗೊಂಜಾಳ ನಮ್ಮ ಹೊಲದಲ್ಲಿ ಬೆಳಿತೀವ್ರಿ. ಒಂದೊಂದ್ಸಲ ಮಳೆ ಪ್ರಾಬ್ಲಮ್ ಅದು ಇದ್ರೆ ಕೊಂಡಿ ತರ್ತೀವ್ರಿ, ಮತ್ತು ಶೇಂಗಾ ಹಿಂಡಿ ತರ್ತೀವ್ರಿ ಸರ್. ಸರಿ, ಇವೆಲ್ಲ ಸೇರಿ ಒಂದು ಇದಕ್ಕೆ, ಒಂದು ಮರಿಗೆ ಎಷ್ಟು ಖರ್ಚು ಮಾಡ್ಬೋದು ಒಂದು ದಿನಕ್ಕೆ ನೀವು? ಒಂದು ದಿನಕ್ಕೆ 5 ರೂಪಾಯಿ. 5 ರೂಪಾಯಿ ಖರ್ಚಾಗತ್ತಾ? 5 ರೂಪಾಯಿ ಅಂತಂದ್ರೆ ಒಂದು ನೀವು 10 ತಿಂಗಳು ಇಟ್ಕೊಳ್ತೀನಿ ಅಂತ ಹೇಳಿದ್ರಿ, ಹೌದಾ? 10 ತಿಂಗಳು 300 ದಿವಸ ಆಯಿತು ಅಂದರೆ 1,500 ರೂಪಾಯಿ ಖರ್ಚು ಬರ್ತದೆ. 1,500 ಒಂದು 6,500 ಅಂದರೆ ಎಷ್ಟು ಬಿತ್ತು ನಿಮಗೆ? 7,500 8,000 ರೂಪಾಯಿ ಮರಿ ಬೀಳ್ತು. 8,000 ರೂಪಾಯಿ ಮರಿ ಬಿತ್ತು ನಿಮ್ದು ಎಲ್ಲ ಖರ್ಚು ಅದೆಲ್ಲ ಮೇಂಟೈನ್ ಟೋಟಲಿ ಹೋಗಿರಿ ಸರ್. 8,000 ರೂಪಾಯಿ ಬಿತ್ತು. ನೀವು ಎಷ್ಟಕ್ಕೆ ಮಾರ್ತೀನಿ ಅಂದ್ರೆ ಅವನ್ನ? ಅದು ಮಿನಿಮಮ್ ಅಂದ್ರೆ 15,000 ರೂಪಾಯಿ ರೀ ಸರ್. ಈಗ ಬಕ್ರೀದ್ ಹಬ್ಬದಲ್ಲಿ 18,000-20,000 ರೂಪಾಯಿ ತನಕ ಮಾರ್ತಾರೆ ಸರ್. ಸರಿ, ಅವರೇಜ್ ಒಂದು ಮರಿಯಿಂದ ಎಷ್ಟು ಉಳಿಬೋದು ಅಂತೀರಿ? ಒಂದು 5,000-6,000 ರೂಪಾಯಿ ಉಳಿತು. 5,000-6,000 ಮಿನಿಮಮ್ ಹೇಳಕತ್ತೀನಿ ರೀ ಸರ್. ಮಿನಿಮಮ್ ಬಕ್ರೀದ್ ಹಬ್ಬದಲ್ಲಿ 7,000-8,000 ರೂಪಾಯಿ. ಅಲ್ಲ, ಹಂಗಲ್ಲ ನಾನು ಹೇಳೋದು. ಒಂದು ಹೆಚ್ಚು ಉಳಿತೈತೆ, ಒಂದು ಕಡಿಮೆ. ಒಂದು ಅಂದಾಜು 1ರಿಂದ ಎಷ್ಟು? 6,000. 6,000 ಎಷ್ಟು ಹಾಕಿದ್ದೀರಿ ಹಂಗೆ ನೀವು? ಈಗ 135 ಅದಾವ್ರಿ. 135. 135 ಅಂತಂದ್ರೆ ಒಂದು 100ಕ್ಕೆ 6 ಲಕ್ಷ ರೂಪಾಯಿ ಆಯ್ತು. ಅದಕ್ಕೆ ಎಷ್ಟು ಆಯ್ತು ರೀ? ಬಟ್ ಒಂದು 130ಕ್ಕೆ ಒಂದು ಅಂದಾಜು ಎಷ್ಟು ಸಿಗ್ಬೋದು? 9,000-10 ಲಕ್ಷ ರೂಪಾಯಿ ಮಾಡುತ್ತೆ. 9,000-10 ಲಕ್ಷ ಒಂದು ವರ್ಷಕ್ಕೆ. ಇನ್ನೂ ನಿಮ್ಮ ಇದಕ್ಕೆ ತಕ್ಕಂಗೆ ತಂದಿಲ್ಲ ಇದನ್ನ ನೀವೇನು ಕನ್ಸ್ಟ್ರಕ್ಷನ್? ಒಂದು ಬ್ಯಾಂಚ್ ಮಾರಾಟವಾಗಿದ್ದೀರಿ ಸರ್. ಅಲ್ಲ, ನಿಮ್ಮ ಕನ್ಸ್ಟ್ರಕ್ಷನ್ ತಕ್ಕಂಗೆ ಇನ್ನೂ ತರ್ಬೋದಲ್ಲ ನೀವು? ಎಷ್ಟು ಮರಿದ ಕೆಪಾಸಿಟಿ ನಿಮಗೆ? ಇದು 1,000 ಮರಿ ಐತ್ರಿ ಸರ್. 1,000 ಮರಿದು ಅಂದ್ರೆ ಇನ್ನೂ ನೀವು ಅಷ್ಟೇ ಒಂದು 10% ಮಾಡಿದ್ರಿ ಸರ್. ಈಗ ಮುಂದೆ ಬರ್ತಾ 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 ಸರ್ ಅದರೇ ಫೈದದಿಂದ ಅದು ಮರಿ ತಕ್ಕೋತ ಮಾಡ್ಕೋತ ಮುಂದೆ ಇಂಪ್ರೂವ್ ಮಾಡ್ಬೇಕಂತ. ಇದಕ್ಕೆ ತಕ್ಕಾಗಿ ಇನ್ಫ್ರಾಸ್ಟ್ರಕ್ಚರ್ ಭಾಳ ಮಾಡ್ಕೊಂಡಿರಿ. ಇದೇನಿದು ಓನ್ಲಿ ಇದು ಫಾಡರ್? ಇದು ಫಾಡರು ಗೋಡೌನ್ ರೀ ಸರ್. ಗೋಡೌನ್, ತೊಗರಿ ಹೊಟ್ಟು ಮತ್ತು ಮೇವು ಕಟ್ ಮಾಡೋ ಮಿಷಿನ್ ಟೋಟಲಿ ಇಲ್ಲೇ ಫೀಡ್ ಇರುದ್ರಿ ಸರ್. ಅದು ಫೀಡ್ ಇರ್ತದೆ. ಜನರೇಟ್ರು ತೊಗೊಂಡಿದ್ದೀರಿ? ಜನರೇಟರ್. ಮತ್ತು ಮೇವು ಕಟ್ಟೋ ಮಿಷಿನ್ ಒಟ್ಟು ಎಲ್ಲ ಇಕ್ವಿಪ್ಡ್ ಮಾಡಿದ್ದೀರಿ. ನೀರಿಂದ ಹೆಂಗೆ ಮಾಡ್ತೀರಿ? ಬೋರ್ವೆಲ್ ಅದಾವ ಸರ್. ಬೋರ್ವೆಲ್ ಅದಾವ. ನೀರಿಂದ ಏನು ಚಿಂತಿಲ್ಲ? ಇಲ್ರಿ ಸರ್. ಮತ್ತು ಈಗ ಎಲ್ಲೋ ಬೆಂಗಳೂರು ಕೆಲಸಕ್ಕೆ ಹೋಗೋಕ್ಕೆ ಇದಕ್ಕೆ ಏನು ಅನಿಸುತ್ತೆ? ಇಲ್ಲಿ ತಂದೆ ತಾಯಿ ಮುಂದೆ ಇರೋದು ಚಲೋ ಅನಿಸ್ತೈತ್ರಿ ಸರ್. ನಮ್ಗೆ ಬೆಂಗಳೂರಿಗೆ ಹೋಗಿ ತಂದೆ ತಾಯಿ ಬಿಟ್ಟು ಹೋದ್ಗೆ ತಂದೆ ತಾಯಿ ಮುಂದೆ ಇದ್ದು ನಾವೇ 4 ಮಂದಿಗೆ ಕೆಲಸ ಕೊಟ್ಟಂಗೆ ಆಗೈತ್ರಿ. ಕೊಡ್ತಾ ಇದ್ದೀರಿ? ಕೊಡ್ತಾ. ಆರ್ಥಿಕವಾಗಿ ಲಾಭ ಅನಿಸಿದೆ. ಮತ್ತು ಮುಂದಿನ ಏನು ಮಾಡ್ಕೊಂಡು ಮಾಡಿದ್ದೀರಿ? ಇದೇ ಸರ್, ಮುಂದೆ ನಡ್ಸ್ಕೊಂಡು ಹೋಗೋದು. ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ತೀವಿ, ಹೋಗ್ತೀವಿ ಸರ್. ಓಹೋ, ನೋಡೋಕೆ ಯಾರು ನಿಮ್ಮ ಸ್ನೇಹಿತರೆಲ್ಲ ಬರ್ತಾರಾ? ಭಾಳ ಮಂದಿ ಬೆಂಗಳೂರು, ತುಮಕೂರು, ಮಂಡ್ಯದಿಂದ ಭಾಳ ಮಂದಿ ವಿಸಿಟ್ ಮಾಡ್ತಾರೆ ಸರ್. ಅದ್ರ ಬಗ್ಗೆ ನಾವು ಯಾರು ಆಸಕ್ತಿ ಅದಾವ ಫ್ರೀ ಇದು ಕೊಡ್ತೀವಿ ಸರ್. ಅವ್ರಿಗೆ ಗೈಡೆನ್ಸ್, ಫ್ರೀ ಗೈಡೆನ್ಸ್ ಕೊಡ್ತೀರಿ. ನಮ್ಮಂಥ ಯುವಕರು ನನ್ನ ಕಡೆ ಬರಲಿ, ಅವ್ರಿಗೆ ನಾ ಫ್ರೀವಾಗಿ ಗೈಡೆನ್ಸ್ ಕೊಡ್ತೀನಿ ರೀ ಸರ್. ಹೆಂಗೆ ಮಾಡ್ಬೇಕು, ಹೆಂಗಿಲ್ಲ, ಅದರ ಔಷಧದಿಂದ ಅದರ ಮೇವಿಂದ A to Z ಗೈಡೆನ್ಸ್ ನಾ ಕೊಡ್ತೀನಿ ರೀ ಸರ್. ನಿಮಗೆಲ್ಲ ಯಾರು ಬಿಟ್ಟು ಕಲಿಸಿದಾರೆ ಇಂಜೆಕ್ಷನ್ ಮಾಡೋಣ? ಅದು ವೆಟರ್ನರಿ ಡಾಕ್ಟರ್. ವೆಟರ್ನರಿ ಡಾಕ್ಟ್ರ್. ಈಗ 3 ಥರ ಮೇವು ಹಾಕ್ತಿದ್ದೀರಿ ನಾನು ನೋಡುವಂಗೆ. ಒಂದು ಮೆಕ್ಕೆಜೋಳದ ಹಾಕ್ತೀರಿ, ಒಂದು ಹೊಟ್ಟು ಹಾಕ್ತೀರಿ, ಒಂದು ಹಸಿ ಮೇವು ಹಾಕ್ತೀರಿ. ಇವನ್ನೆಲ್ಲ ಯಾವ ಟೈಮ್ನಲ್ಲಿ ಹಾಕ್ತೀರಿ? ಮುಂಜಾನೆ ಹೊಟ್ಟು ಹಾಕ್ತೀವಿ ರೀ ಸರ್.
ಮತ್ತು ಮಧ್ಯಾಹ್ನ ಮೇವು ಹಾಕ್ತೀವಿ ಸರ್. ಸಂಜೆ ಮುಂದೆ ಗೊಂಜಾಳ ಹಾಕ್ತೀವಿ. ಓಹೋ ಏನಿದು ಈ ರೀತಿ ಮಾಡ್ತಿದ್ದಲ್ಲ ವ್ಯವಸ್ಥೆ? ಹಾಂ ರೀ ಸರ್. ಈ ರೀತಿ ಹಾಕ್ತಿದ್ದೀರಲ್ಲ, ಹಾಂ ಅದು ಹಿಂಗೆ ಹಾಕ್ಬೇಕು? ಹಿಂಗೆ ಆಗ್ಬೇಕು ಸಿಸ್ಟಮ್ ಐತ್ರಿ ಸರ್. ಇದನ್ನೆಲ್ಲ ಯಾರು ಹೇಳ್ಕೊಟ್ಟಾರ ನಿಮಗೆ? ಇಟ್ನಾಳಿ ಫಾರ್ಮ್ ವಿಶ್ವವಿದ್ಯಾಲಯ ಅವ್ರು ಹೇಳ್ಕೊಟ್ಟಾರ? ಹಾಂ. ಅದೇನು ಆ ರೀತಿ ಹಾಕ್ತೀರಿ? ಅದಕ್ಕೆ ಒಂದು ಸಿಸ್ಟಮ್ ಐತೆ. ಮೆಕ್ಕೆಜೋಳ ಮುಂಜಾನೆ ಹಾಕಿದ್ರೆ ಉಚ್ಕೋತಾವ್ರಿ ಸರ್. ಅದ್ರ ಟೈಮಿಂಗ್ ಐತೆ ಸರ್. ಸಂಜೆ ಮುಂದೆ ಹಾಕಿ ಸಂಜೆ ಮುಂದೆ ಹಾಕಿ ಆಮೇಲೆ ಇಲ್ಲಿ ಈಗ ಇಲ್ಲೆಲ್ಲ ಭಾಳ ಬೈಲು ಕುರಿ ಇರ್ತದಲ್ಲ, ಅವ್ರಿಗಿಂತ ಇದು ನಿಮ್ಗೆ ಲಾಭ ಆಗುತ್ತೆ. ಹಾಕಿದ ನಂತರ ನೀರು ಈಗ ಬೈಲ್ ಕುರಿ ಇರ್ತಾವಲ್ರಿ, ಬೈಲ್ ಕುರಿಗೆ ಇದಕ್ಕೆ ಏನು ಡಿಫ್ರೆನ್ಸ್ ಅನ್ಸುತ್ತೆ? ಈ ಡಿಫ್ರೆನ್ಸ್ ಅಂದ್ರೆ ನಮ್ಮ ವೇಟಿಗೇನು ಹೆಚ್ಚಾಗ್ತಾವೆ ಸರ್. ವೇಟಿಗೇನು ಅವ್ರದ್ದು ಆಗಂಗಿಲ್ಲ ರೀ ಸರ್. ಕುಟ್ರು ಎಟ್ಟು ಇರ್ತಾವೆ ಅಟ್ಟು ಇರ್ತಾರೆ. ಭಾಳ ಇದು ಆಗಂಗಿಲ್ಲ ಸರ್. ವೇಟಿಗೇನು ಫ್ಯಾಟ್ ಆಗಂಗಿಲ್ಲ. ನಮ್ಮ ಇಲ್ಲೇ ಬಿಸಿಲ್ ಹತ್ಲಾರ್ದ ಇಲ್ಲಿ ನೆಳದಲ್ಲಿ ಇರ್ತಾವ್ರಿ ಸರ್. ನಮ್ಮ ಫ್ಯಾಟ್ ಆಗ್ತಾವೆ ಸರ್. ಅವು ಫ್ಯಾಟ್ ಆಗಂಗಿಲ್ಲ ರೀ. ಎಷ್ಟು ಫ್ಯಾಟ್ ಆಗ್ತದೆ ಅಷ್ಟು ದುಡ್ಡು ಬರ್ತಾವೆ. ಹಾಗಲ್ಲ ಹೇಳಿದ್ರಲ್ಲಿ ಇದಕ್ಕೆ ನಾವು ಬಕ್ರೀದ್ ಹಬ್ಬಕ್ಕೆ ಮಾರ್ಬೇಕಂದ್ರೆ ಅವಾಗೇನು ರೇಟ್ ಚೆನ್ನಾಗಿ ಬೇಡಿಕೆ ಭಾಳ ಇರ್ತೈತಿ ಸರ್. ಮಾಲ್ ಆದ್ರೆ ಅದು ಕಮ್ಮಿ ಇರ್ತೈತಿ ರೀ ಸರ್. ಅದು ಈಗ ಫ್ಯಾನ್ಸಿ ಅದಾವ್ರಿ ನಮ್ಮ ರಾಜಸ್ಥಾನ. ಬೇಡಿಕೆ ಭಾಳ ಐತ್ರಿ ಸರ್. ಅದು ಏನು ಬೆಲೆ ಬಾಳತ್ತೆ ಅವಾಗ 18,000 20,000 ರೂಪಾಯಿ ಮಾರ್ತಾವ್ರಿ ಸರ್. ಬಿಡದಿಂದಾಗ ಆದ್ರೆ? ಹಾಂ ರೀ. ಬೇರೆ ದಿನದಾಗ ಆದರೆ? ಬೇರೆ 15,000 16,000 ರೂಪಾಯಿ ಮಾರ್ತಾರೆ. ಒಂದು 4,000 ರೂಪಾಯಿ ಬಕ್ರೀದ್ನಲ್ಲಿ ಹೆಚ್ಚಾಗ್ತೈತಿ. ಮತ್ತು ಬೇರೆ ಬೇರೆ ಜಾತ್ರೆಗಳು ಇರ್ತಾವಲ್ಲ, ದುರ್ಗಮ್ಮ ಜಾತ್ರೆ ಅಂತ ಜಾತ್ರೆ, ಅವಾಗ ಏನಾರ ಅವು ನಮ್ಮ ಲೋಕಲ್ ತಳಿನ ಅದಾವ್ರಿ ಸರ್. ಅವಾಗ ಮಾರಕ್ಕೆ ಅವು ಸಾಕಿದ್ದೇವ್ರಿ ಸರ್. ಅವಾಗ ಇವನ್ ತೊಗೊಳಲ್ಲೇನು ಅವರು? ಇವು ತಗೋತಾರೆ ಸರ್. ಅದ್ರ ರೇಟ್ ಭಾಳ ಆಗ್ತೈತಿ ರೀ ಸರ್. ಅವ್ರಿಗೆ ರೇಟ್ ಭಾಳ ಆಗ್ತದೆ. ಅವ್ರಿಗೆ ಕಡಿಮೆ ರೇಟ್. ಓಹೋ ಸರಿ. ಈಗೇನು ಖುಷಿ ಅನ್ಸುತ್ತಾ ಇದನ್ನ ಮಾಡಿ? ಖುಷಿ, ಭಾಳ ಖುಷಿ ಆಗುತ್ತಾ? ಸರಿ, ಓಕೆ, ಥ್ಯಾಂಕ್ ಯು ವೆರಿ ಮಚ್. ಸಾಬ್ರೆ, ನೀವೇನು ಮಾಡ್ತೀರಿ? ನಾವು ಲೇಬರ್ ಕಾಂಟ್ರಾಕ್ಟರ್ ಇದೀರಿ. ಇದನ್ನೆಲ್ಲ ನೋಡಕ್ಕೆ ಬಂದಿದ್ರಿ? ಇದು ಎಲ್ಲ ಸೂಪರ್ವಿಷನ್ ನಮ್ಮದೇ ಅದ ರೀ. ಇದು ಸೂಪರ್ವೈಸಿಂಗ್ ನಿಮ್ದು ಐತ್ರಿ? ಪಾಯ ಹಿಡಿದು ಪೂರಾ ಕಂಪ್ಲೀಟ್ ಆಗುತ್ತಾನ ನಮ್ಮದೇ ಅದ ರೀ. ಇದು ಎಲ್ಲ ಯೋಜನೆ ರೂವಾರಿ ನೀವೇ? ಯೋಜನೆ ರೂವಾರಿ ಅಂತಿಲ್ರಿ, ವರ್ಕ್ ಸೂಪರ್ವಿಷನ್. ಮತ್ತು ಅವರು ನಮ್ಮ ಅಕ್ಕನ ಮಗ ಟ್ರೈನಿಂಗ್ ಪಡೆದವ್ರು ಅದ ರೀ. ಕುರಿ ಸಾಕಾಣೆ ಬಗ್ಗೆ ನುರಿತದ ರೀ ಅವರು. ಇದ್ರಾಗ ಒಳ್ಳೆ ನಾಲೆಜ್ ಅದ ರೀ ಅವ್ರಿಗೆ. ಎಲ್ಲ ಅದು ಫಾರ್ಮ್ ಎಲ್ಲ ನೋಡ್ಕೊಂಡು ಹೋಗೋರು ಅವ್ರಿ ರೀ. ಭಾಳ ಒಟ್ಟು ಇದು ಏನೋ ಮಾಡ್ತಿದ್ರಲ್ಲ, ಭಾಳ ಸಂತೋಷ ಅನಿಸುತ್ತೆ ಅದು? ಭಾಳ ಸಂತೋಷ ಅನಿಸ್ತೈತಿ ರೀ. ಮತ್ತು ಬಂದವರಿಗೆಲ್ಲ ಮಾರ್ಗದರ್ಶನ ಮಾಡ್ತೀರಿ? ಮಾರ್ಗದರ್ಶನ ಅವರು ಮಾಡ್ತಾರೆ ರೀ, ನಾವು ಮಾಡ್ತೀವಿ ರೀ. ನಮಗೆ ತಿಳಿದಷ್ಟು ನಾವು ಮಾಡ್ತೀವಿ ರೀ. ಸಿವಿಲ್ ಒಳಗೆ ನಮಗೆ ಗುರ್ತದ ಅಂತ ನಾವು ಇದು ಎಲ್ಲ ನೋಡ್ಕೊಂಡು ಸೂಪರ್ವಿಷನ್ ನಾವು ಮಾಡೀವಿ ರೀ. ಅವರು ಏನದ ರೀ, ಕುರಿ ಸಾಗಾಣೆ ಬಗ್ಗೆ ಟ್ರೈನಿಂಗ್ ತರಬೇತಿ ಪಡೆದಿದ್ದಾರೆ ರೀ ಅವರು. ಹೇಳಿದ್ರಿ. ಆಗಲಿ ಸರ್. ಹಾಂ, ನಮಸ್ಕಾರ.
ವಿಡಿಯೋ ಇಷ್ಟವಾಗಿದ್ದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕೃಷಿ ಸಂಬಂಧಿ ಚಟುವಟಿಕೆಗಳಲ್ಲಿ ತಮಗೆ ಆಸಕ್ತಿ ಇರುವ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಕಮೆಂಟ್ ಬಾಕ್ಸಿಗೆ ಕಮೆಂಟ್ ಮಾಡಿ ಮತ್ತು ನಮ್ಮ ಈ ಎಲ್ಲ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡಲು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.